ಗುಬ್ಬಚ್ಚಿಯ ಗೂಡು ಮತ್ತು ಮರಿಗಳು. ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ಎತ್ತರವಾದ ಮಾವಿನ ಮರದ ಕೊಂಬೆಯ ಮೇಲೆ ಒಂದು ಚಿಕ್ಕ ಗುಬ್ಬಚ್ಚಿಯೊಂದು ತನ್ನ ಗೂಡನ್ನು ಕಟ್ಟಿತ್ತು. ಈ ಗುಬ್ಬಚ್ಚಿಯ ಹೆಸರು ಚಿಟ್ಟಿ. ಚಿಟ್ಟಿಯ ಗೂಡು ಚಿಕ್ಕದಾದರೂ ಅದು ಗಟ್ಟಿಯಾಗಿತ್ತು. ಅದು ಒಣಗಿದ ಕಡ್ಡಿಗಳು, ಹುಲ್ಲು ಮತ್ತು ತುಪ್ಪುಳಿನಿಂದ ಕೂಡಿತ್ತು. ಚಿಟ್ಟಿಗೆ ತನ್ನ ಗೂಡಿನ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಇದು ನನ್ನ ಮರಿಗಳಿಗೆ ಸುರಕ್ಷಿತವಾದ ಮನೆಯಾಗಿರುತ್ತದೆ ಎಂದು ಅದು ಯೋಚಿಸಿತು. ಒಂದು ದಿನ ಚಿಟ್ಟಿ ತನ್ನ ಗೂಡಿನಲ್ಲಿ 3 ಚಿಕ್ಕ ಮೊಟ್ಟೆಗಳನ್ನು ಇಟ್ಟಿತು. ಮೊಟ್ಟೆಗಳು ಬಿಳಿಯಾಗಿದ್ದವು, ಆದರೆ ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಹೊಳೆಯುತ್ತಿದ್ದವು. ಚಿಟ್ಟಿಯ ಜೀವನವೀಗ ಮೊಟ್ಟೆಗಳ ಸುತ್ತಲೇ ಸುತ್ತುತ್ತಿತ್ತು. ಅದು ದಿನವಿಡೀ ಮೊಟ್ಟೆಗಳ ಮೇಲೆ ಕುಳಿತು ಅವುಗಳನ್ನು ಬೆಚ್ಚಗೆ ಇಡುತ್ತಿತ್ತು. ನನ್ನ ಮರಿಗಳು ಶೀಘ್ರದಲ್ಲೇ ಹೊರಬರಲಿವೆ ಎಂದು ಚಿಟ್ಟಿ ಕನಸು ಕಾಣುತ್ತಿತ್ತು. ಕೆಲವು ದಿನಗಳ ನಂತರ ಒಂದು ಬೆಚ್ಚನೆಯ ಬೆಳಗಿನಲ್ಲಿ ಮೊಟ್ಟೆಗಳು ಒಡೆಯಲು ಶುರುವಾಯಿತು. ಮೊದಲಿಗೆ ಒಂದು ಚಿಕ್ಕ ಶಬ್ದ ಕೇಳಿಸಿತು, ಕಿರಿಕ್ ಕಿರಿಕ್. ಚಿಟ್ಟಿಯ ಕಣ್ಣುಗಳು ಆನಂದದಿಂದ ಹೊಳೆದವು. ಮೊದಲ ಮೊಟ್ಟೆಯಿಂದ ಒಂದು ಚಿಕ್ಕ ಮರಿಯೂ ಹೊರಬಂದಿತು. ಅದರ ಗರಿಗಳು ಒದ್ದೆಯಾಗಿದ್ದವು, ಆದರೆ ಕೆಲವೇ ಕ್ಷಣಗಳಲ್ಲಿ ಅದು ತನ್ನ ತಲೆಯನ್ನು ಎತ್ತಿ ಕೀ ಕೀ ಎಂದು ಕಿಚಾಯಿತು. ಶೀಘ್ರದಲ್ಲೇ 2ನೇ ಮತ್ತು 3ನೇ ಮರಿಗಳು ಹೊರಬಂದವು. ಚಿಟ್ಟಿಯ ಗೂಡು ಈಗ ಜೀವದಿಂದ ತುಂಬಿತ್ತು. ಮರಿಗಳಿಗೆ ಚಿಟ್ಟಿ ಹೆಸರುಗಳನ್ನಿಟ್ಟಿತು, ಪಿಕ್ಕಿ, ಚಿಕ್ಕಿ ಮತ್ತು ಟಿಕ್ಕಿ. ಈ 3 ಮರಿಗಳು ಚಿಟ್ಟಿಯ ಜಗತ್ತಾದವು. ಆದರೆ ಗೂಡಿನಲ್ಲಿ ಜೀವನವು ಸುಲಭವಾಗಿರಲಿಲ್ಲ. ಚಿಟ್ಟಿಗೆ ತನ್ನ ಮರಿಗಳಿಗೆ ಆಹಾರ ತರಬೇಕಿತ್ತು. ಕಾಡಿನಲ್ಲಿ ಹುಳುಗಳು, ಕೀಟಗಳು ಮತ್ತು ಹಣ್ಣಿನ ತುಂಡುಗಳನ್ನು ಶೋಧಿಸಲು ಅದು ದಿನವಿಡೀ ಹಾರಾಡುತ್ತಿತ್ತು. ಮರಿಗಳು ಹಸಿವಿನಿಂದ ಕಿಚಾಯಿತವು. ಅಮ್ಮ, ಇನ್ನೂ ಆಹಾರ ಎಂದು ಪಿಕ್ಕಿ ಕೂಗುತ್ತಿತ್ತು. ಇನ್ನೊಂದು ಹುಳು ಎಂದು ಚಿಕ್ಕಿ ಕೇಳುತ್ತಿತ್ತು. ಟಿಕ್ಕಿಯಂತೂ ಯಾವಾಗಲೂ ಹೆಚ್ಚು ಆಹಾರಕ್ಕಾಗಿ ಕಿಚಾಯಿತು. ಒಂದು ದಿನ ಚಿಟ್ಟಿ ಆಹಾರ ಶೋಧಿಸಲು ಹೊರಟಾಗ ಒಂದು ದೊಡ್ಡ ಗಾಳಿಯ ಚಂಡಮಾರುತ ಕಾಡಿನ ಮೇಲೆ ಬಂದಿತು. ಮರದ ಕೊಂಬೆಗಳು ತೀವ್ರವಾಗಿ ಅಲುಗಾಡಿದವು. ಗೂಡು ಕೂಡ ಅಲುಗಾಡಿತು, ಆದರೆ ಚಿಟ್ಟಿಯ ಗೂಡು ಗಟ್ಟಿಯಾಗಿತ್ತು. ಮರಿಗಳು ಭಯದಿಂದ ಕಿಚಾಯಿತವು. ಅಮ್ಮ ಅಮ್ಮ ಎಂದು ಅವು ಕೂಗಿದವು. ಚಿಟ್ಟಿ ಶೀಘ್ರವಾಗಿ ಗೂಡಿಗೆ ಮರಳಿತು. ಭಯಪಡಬೇಡಿ, ನಾನು ಇಲ್ಲಿದ್ದೇನೆ ಎಂದು ಅದು ತನ್ನ ಮರಿಗಳನ್ನು ತನ್ನ ರೆಕ್ಕೆಯಡಿಯಲ್ಲಿ ಒಡ್ಡಿಕೊಂಡಿತು. ಚಂಡಮಾರುತ ಕಡಿಮೆಯಾದಾಗ ಗೂಡು ಸುರಕ್ಷಿತವಾಗಿತ್ತು. ಚಿಟ್ಟಿಯ ಕಷ್ಟದಿಂದ ಕಟ್ಟಿದ ಗೂಡು ತನ್ನ ಶಕ್ತಿಯನ್ನು ತೋರಿತು. ಕಾಲ ಕಳೆದಂತೆ ಮರಿಗಳು ಬೆಳೆದವು. ಅವುಗಳ ಗರಿಗಳು ಗಟ್ಟಿಯಾದವು ಮತ್ತು ಅವು ಗೂಡಿನಿಂದ ಹೊರಗೆ ಇಣುಕಲು ಶುರುಮಾಡಿದವು. ಒಂದು ದಿನ ಪಿಕ್ಕಿ ತನ್ನ ರೆಕ್ಕೆಗಳನ್ನು ಅಲುಗಿಸಿತು. ಅಮ್ಮ, ನಾನು ಹಾರಬಲ್ಲೆನೆ ಎಂದು ಕೇಳಿತು. ಚಿಟ್ಟಿ ನಗುತ್ತಾ, ಪ್ರಯತ್ನಿಸು ನನ್ನ ಕಂದ ಎಂದಿತು. ಪಿಕ್ಕಿ ಗೂಡಿನಿಂದ ಕೆಳಗೆ ಜಿಗಿಯಿತು. ಮೊದಲಿಗೆ ಅದು ಸ್ವಲ್ಪ ತಡಬಡಾಯಿತು, ಆದರೆ ಶೀಘ್ರದಲ್ಲೇ ಗಾಳಿಯಲ್ಲಿ ಚಿಕ್ಕದಾಗಿ ಹಾರಿತು. ಚಿಕ್ಕಿ ಮತ್ತು ಟಿಕ್ಕಿಯು ತಮ್ಮ ಮೊದಲ ಹಾರಾಟವನ್ನು ಮಾಡಿದವು. ಚಿಟ್ಟಿಯ ಹೃದಯ ಆನಂದದಿಂದ ತುಂಬಿತು. ಆದರೆ ಅದೇ ಸಮಯದಲ್ಲಿ ಅದಕ್ಕೆ ಸ್ವಲ್ಪ ದುಃಖವೂ ಆಯಿತು. ತನ್ನ ಮರಿಗಳು ಈಗ ದೊಡ್ಡವರಾಗಿದ್ದವು. ಅವು ಶೀಘ್ರದಲ್ಲೇ ತಮ್ಮದೇ ಆದ ಗೂಡುಗಳನ್ನು ಕಟ್ಟಲು ಹೊರಡುವವು. ಒಂದು ದಿನ ಪಿಕ್ಕಿ, ಚಿಕ್ಕಿ ಮತ್ತು ಟಿಕ್ಕಿ ಚಿಟ್ಟಿಯ ಬಳಿ ಬಂದವು. ಅಮ್ಮ, ನೀನು ನಮಗೆ ಎಲ್ಲವನ್ನೂ ಕಲಿಸಿದೆ. ಈಗ ನಾವು ಕಾಡಿನಲ್ಲಿ ನಮ್ಮದೇ ಜೀವನವನ್ನು ಆರಂಭಿಸುತ್ತೇವೆ ಎಂದವು. ಚಿಟ್ಟಿಯ ಕಣ್ಣುಗಳು ತೇವಾದವು, ಆದರೆ ಅದು ತನ್ನ ಮರಿಗಳನ್ನು ತಬ್ಬಿಕೊಂಡಿತು. ನೀವು ಎಲ್ಲಿಗೆ ಹೋದರೂ ನಿಮ್ಮ ಗೂಡು ಇಲ್ಲಿ ಯಾವಾಗಲೂ ಇರುತ್ತದೆ ಎಂದಿತು. ಮರಿಗಳು ಒಂದೊಂದಾಗಿ ಹಾರಿಹೋದವು. ಕಾಡಿನ ಮರಗಳ ನಡುವೆ ಅವುಗಳ ಕಿಚಾಟ ಕೇಳಿಸಿತು. ಕಾಲ ಕಳೆದಂತೆ ಚಿಟ್ಟಿ ತನ್ನ ಗೂಡಿನಲ್ಲಿ ಒಂಟಿಯಾದರೂ ಅದಕ್ಕೆ ತನ್ನ ಮರಿಗಳ ಸಾಧನೆಯ ಬಗ್ಗೆ ಹೆಮ್ಮೆ ಇತ್ತು. ಕಾಡಿನಲ್ಲಿ ಪಿಕ್ಕಿ, ಚಿಕ್ಕಿ ಮತ್ತು ಟಿಕ್ಕಿಯ ಗೂಡುಗಳು ಈಗ ಹೊಸ ಮರಿಗಳಿಂದ ತುಂಬಿದ್ದವು. ಚಿಟ್ಟಿಯ ಕತೆ ಕಾಡಿನ ಎಲ್ಲಾ ಗುಬ್ಬಚ್ಚಿಗಳಿಗೆ ಸ್ಫೂರ್ತಿಯಾಯಿತು. ಪ್ರೀತಿಯಿಂದ ಕಟ್ಟಿದ ಗೂಡು ಎಂದಿಗೂ ಒಡೆದಿರುವುದಿಲ್ಲ.